ಹೇಳ್ತಾ ಇಲ್ಲ. ಭಯೋತ್ಪಾದನೆ ಚಟುವಟಿಕೆಯನ್ನು ನಡೆಸ್ತಾ ಇರುವಂತ ಎಸ್ಡಿಪಿಐ ಮತ್ತು ಪಿಎಫ್ಐ ಜೊತೆಗೆ ಸಂಬಂಧವನ್ನು ಇಟ್ಟುಕೊಂಡು ಅವ್ರ ಮೇಲಿನ ಕೇಸುಗಳನ್ನು ವಾಪಸ್ ತೆಗೆದು ಸಾವಿರಾರು ಜನರ ಸಾವಿಗೆ ಕಾರಣರಾದಂಥವರು ಕಾಂಗ್ರೆಸ್ ಪಾರ್ಟಿ. ಕಾಂಗ್ರೆಸ್ ಪಾರ್ಟಿಯವರ ನೀತಿನೇ ಹೇಗದು? ಹಾಗಾಗಿ ಇವತ್ತು ದೇಶದಲ್ಲಿ ಮೋದಿ ಸರ್ಕಾರ ಇರುವುದರಿಂದ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವುದರಿಂದ ಇವತ್ತು ದೇಶದಲ್ಲಿ ಆಲ್ಮೋಸ್ಟ್ ಕಾಶ್ಮೀರದ ಗಡಿ ಪ್ರದೇಶದಲ್ಲಿ ಒಂದೆರಡು ಇನ್ಸಿಡೆಂಟ್ಗಳನ್ನು ಘಟನೆಗಳು ಪಾಕಿಸ್ತಾನದಿಂದ ಬಂದು ಮಾಡಿರುವುದನ್ನು ಬಿಟ್ಟರೆ ಇಡೀ ದೇಶದಲ್ಲಿ ಇವತ್ತು ಭಯೋತ್ಪಾದನೆ ಸಂಪೂರ್ಣವಾದಂತಹ ನಿಯಂತ್ರಣದಲ್ಲಿ. ಮೊದಲಾದ ಬೆಂಗಳೂರಾಗ ಬಾಂಬು, ಹೈದರಾಬಾದ್ದಾಗ ಬಾಂಬು, ಪುಣೆದಾಗ ಬಾಂಬು, ಮುಂಬೈದಾಗ ಬಾಂಬು, ದೆಲ್ಲಿ ಸರೋಜಿನಿ ಮಾರ್ಕೆಟ್ದಾಗ, ಆಸಾಮದ ಕಾಮಾಖ್ಯ ಮಂದಿರದಾಗ, ಇವತ್ತು ಎಲ್ಲ ಕಡೆಯೂ ಸಂಪೂರ್ಣವಾದಂತಹ ಶಾಂತಿಯುತವಾದಂತಹ ವಾತಾವರಣ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಸೈನಿಕರಿಗೆ ಸಂಪೂರ್ಣ ಅಧಿಕಾರವನ್ನು ಕೊಟ್ಟು ಯಾರು ಪಾಕಿಸ್ತಾನದಿಂದ ಬಂದು ನಮ್ಮ ದೇಶದೊಳಗೆ ಗಲಾಟೆಯನ್ನು ಮಾಡಲಿಕ್ಕೆ ಬಯಸ್ತಾರೆ ಅವ್ರನ್ನ ಅಲ್ಲೇ ಕತ್ತರಿಸಿ ಹಾಕುತ್ತಾರೆ. ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ.